ಡಬಲ್ ಡೋರ್ ರೆಫ್ರಿಜರೇಟರ್ ಸ್ಯಾಮ್ಸಂಗ್ ಬ್ರ್ಯಾಂಡ್ ಇದು. ಇನ್ವರ್ಟರ್ 10 ಇಯರ್ಸ್ ವಾರಂಟಿ ಕೊಡ್ತಾರೆ ಕಂಪ್ರೆಸರ್ಗೆ, 1 ಇಯರ್ ಇನ್ನು ಮಿಕ್ಕಿದ್ದಕ್ಕೆ ವಾರಂಟಿ ಕೊಡ್ತಾರೆ. ಮತ್ತೆ ಟರ್ಮ್ಸ್ ಕಂಡೀಷನ್ ಇರುತ್ತೆ, ಫಿಸಿಕಲ್ ಡ್ಯಾಮೇಜು ಇದಕ್ಕೆಲ್ಲ ಇರೋದಿಲ್ಲ. ಇದು ಪ್ರಾಬ್ಲಮ್ ಒಂದು ಕೂಲಿಂಗ್ ಇಲ್ಲ, ಸ್ವಲ್ಪನೇ ಕೂಲಿಂಗ್ ಕಡಿಮೆ ಆಗಿದೆ. ಡೀಪ್ ಫ್ರೀಜರಲ್ಲೂ ಕೂಲಿಂಗ್ ಇಲ್ಲ, ಕೆಳಗಡೆನೂ ಕೂಲಿಂಗ್ ಇಲ್ಲ. ಸೊ ನಮಗೆ ಕೆಳಗಡೆ ಡ್ರೈನ್ ಟ್ರೇಯಲ್ಲಿ ವಾಟರ್ ಇದೆಯಾ ಚೆಕ್ ಮಾಡ್ಕೊಬೇಕು. ಇಲ್ಲಿ ವಾಟರ್ ಜೊತೆ ಆಯಿಲ್ ಕೂಡ ಇದೆ. ಇದ್ರದ್ದು ಸಿಂಟಮ್ಸ್ ಅಂದರೆ ಇದು ಏನು ಹೇಳುತ್ತೆ ಅಂದರೆ ಗ್ಯಾಸ್ ಏನಾರ ಲೀಕ್ ಆಗಿ ಕಂಪ್ರೆಸರಿಂದ ಆಯಿಲ್ಲು ಇಲ್ಲಿಗೆ ಬಂದಿರೋ ಚಾನ್ಸಸ್ ಇದೆ. ಹೌದು, ಕಂಪ್ರೆಸರಿಂದ ಆಯಿಲ್ ಬಂದ್ಬಿಟ್ಟು ಗ್ಯಾಸ್ ಲೀಕ್ ಆಗೈತಿ, ಗ್ಯಾಸ್ ಡ್ಯಾಮೇಜ್ ಆಗಿದೆ ಇದೆಲ್ಲ. ಬನ್ನಿ, ಗ್ಯಾಸ್ ಲೀಕ್ ಆಗಿದೆ. ಇವಾಗ ನಾವು ಕಂಪ್ಲೀಟ್ ಆಗಿ ಎಲ್ಲ ಚೆಕ್ ಮಾಡಬೇಕು. ಇವಾಗ ಹೀಟರ್ ಕಾಯಿಲು ಮತ್ತೆ ಬ್ಲೋರು, ಕಂಪ್ರೆಸರ್ ರನ್ ಆಗ್ತಿದೆಯಾ, ಡೋರ್ ಬೀಡಿಂಗು, ಗ್ಯಾಸ್ಕೆಟ್ಸು ಇವೆಲ್ಲ ಪರ್ಫೆಕ್ಟ್ ಆಗಿ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಯಾಕಂದರೆ ಒಬ್ಬರು ಆಫ್ ಮಾಡಿ ಇಟ್ಬಿಟ್ಟಿರ್ತಾರೆ ಕಂಪ್ಲೀಟಾಗಿ, ಆವಾಗ ನಮಗೆ ಫ್ಯಾನ್ ಮೋಟ್ರು ಜಾಮ್ ಆಗಿರೋದು, ಬೀಡಿಂಗ್ ಪ್ರಾಪರಾಗಿ ಕಚ್ಕೊಳ್ದೇ ಇರೋದು, ಇದೆಲ್ಲ ಪ್ರಾಬ್ಲಮ್ ಇರುತ್ತೆ. ಅದನ್ನು ಚೆಕ್ ಮಾಡ್ಕೊಂಡು ನಾವು ಮುಂದಿನ ಸ್ಟೆಪ್ಸ್ ತೊಗೋಬೇಕಾಗತ್ತೆ. ಸೊ ಬೀಡಿಂಗ್ ಎಲ್ಲ ಪ್ರಾಪರಾಗಿ ಫಿಕ್ಸಿಂಗ್ ಆಗ್ತಾಯಿದೆ, ಯಾಕಂದರೆ ಇವರು ಆನಲ್ಲೇ ಇತ್ತು. ನೆನ್ನೆ ಪ್ರಾಬ್ಲಮ್ ಬಂದಿದ್ದು 2 ಡೇಸ್ ಆಗಿತ್ತು ಅಷ್ಟೇ. ಸೊ ಇವಾಗ ನಾವು ಹೀಟರ್ ಕಾಯಿಲು ಮತ್ತು ಕಂಪ್ರೆಸರು, ಬ್ಲೋವರ್ ವರ್ಕ್ ಆಗ್ತೈತೆ ಚೆಕ್ ಮಾಡ್ಕೊಬೇಕು. ಗ್ಯಾಸ್ಕೆಟ್ ಚೆನ್ನಾಗಿದೆ. ಸೊ ಇಲ್ಲಿ ಫೇಸ್ ಲೈನ್ಗೆ ನೀವು ಆಂಪೇರ್ ಮೀಟ್ರನ್ನ ಹ್ಯಾಂಗ್ ಮಾಡಿಬಿಟ್ಟು ಆನ್ ಮಾಡಿದ ತಕ್ಷಣ ನಿಮಗೆ ಟಿಕ್ ಅಂತ ಸೌಂಡ್ ಬರುತ್ತೆ. ಆಂಪೇರು ಹೀಟರ್ ಕಾಯಿಲ್ ಆಂಪೇರ್. ನೆಕ್ಸ್ಟ್ ಟಿಕ್ ಅಂತದ್ದು ಆಫ್ ಮಾಡಿಬಿಟ್ಟು ಇವಾಗ ಕಂಪ್ರೆಸರ್ಗೆ ಇಲ್ಲೊಂದು ಲೈಟ್ ಬರುತ್ತೆ. ಕಂಪ್ರೆಸರ್ ಮತ್ತು ಬ್ಲೋವರ್ ಆನ್ ಆಗಬೇಕು. ನೋಡಿ, ಕಂಪ್ರೆಸರ್ ಸಪ್ಲೈ ಕೊಟ್ಟಿದೆ, ಬೋರ್ಡಲ್ಲಿ ಏನು ತೊಂದರೆ ಇಲ್ಲ. ಇವಾಗ ಕಂಪ್ರೆಸರ್ ಓಡ್ತಾ ಇದೆಯಾ ಮತ್ತು ಬ್ಲೋವರ್ ಮೋಟ್ರು ಓಡ್ತಾ ಇದೆಯಾ. ಯಾಕಂದರೆ ಆಫ್ ಮಾಡಿ ಇಕ್ಬಿಟ್ರೆ ಬ್ಲೋವರ್ ಮೋಟ್ರೆಲ್ಲ ಜಾಮ್ ಆಗಿರುತ್ತೆ. ಸೊ ಒಂದೊಂದು ಟೈಮು ಸೊ ಏನು ತೊಂದರೆ ಇಲ್ಲ, ಬ್ಲೋವರ್ ಮೋಟ್ರು ಪರ್ಫೆಕ್ಟಾಗಿ ಬ್ಲೋಯಿಂಗ್ ಮಾಡ್ತಾಯಿದೆ. ಕೆಳಗಡೆನೂ ಕೂಡ ಏರ್ ಫ್ಲೋ ಆಗ್ತಿದೆ, ಚೆಕ್ ಮಾಡ್ಕೊಳ್ಳಿ. ಮುಂಚೆನೇ ಇದೆಲ್ಲ ಚೆಕ್ ಮಾಡಿಕೊಂಡ್ರೆ ನಿಮಗೆ ರಿಪೇರಿ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಕಸ್ಟಮರ್ಗೂ ಒಂದು ಅಕ್ಯುರೇಟಾಗಿ ನೀವು ಪ್ರೈಸ್ನ ಹೇಳೋದಕ್ಕೆ ಚಾನ್ಸಸ್ ಬರುತ್ತೆ. ಸೊ ಇಲ್ಲೊಂದು ಸ್ಕ್ರೂ ಇರುತ್ತೆ ಮಿಡ್ಡಲ್ಲಿ, ಅದು ತೆಗೆದ್ರೇ ಈ ಡ್ರೈನ್ ಟ್ರೇ ಆಚೆ ಬರೋದು. ಹಂಗೆ ಹೇಳಿದ್ರೆ ಡ್ಯಾಮೇಜ್ ಆಗುತ್ತೆ. ಏನದು ಇಲ್ಲಿ ಡ್ಯಾಮೇಜ್ ಆಗಿಬಿಟ್ಟು ಆಯಿಲು ಇಲ್ಲಿ ವಾಟ್ರ್ ಸ್ಟೋರ್ ಆಗುತ್ತೆ. ಅದು ಅವಾಗವಾಗ ನೀವು ಸರ್ವಿಸು ಇಲ್ಲ ಕ್ಲೀನಿಂಗ್ ಮಾಡಿಸ್ಕೊತಾ ಇದ್ರೆ ಪ್ರಾಬ್ಲಮ್ ಬರೋಲ್ಲ. ಹೌದಾ? ಹಾಂ, ಆವಾಗೆಲ್ಲ ಒಂದು 3 ಇಯರ್ಸ್ಗೂ 2 ಇಯರ್ಸ್ಗೂ ಒಂದು ಟೈಮ್ ರೆಗ್ಯುಲರಾಗಿ ಚೆಕ್ ಮಾಡಿಸ್ಬೇಕು. ಇಯರ್ಲಿ ಒನ್ಸ್ ಅಟ್ಲೀಸ್ಟ್ ಮಾಡಿಸ್ಬೇಕು. ಇಯರ್ಲಿ ಒನ್ಸ್ ಮಾಡಿಸಿದ್ರು ಫೈನು, ಬಟ್ ಅಷ್ಟೊಂದು 2 ಇಯರ್ಸ್ಗಾರ ಒಂದು ಟೈಮ್ ಮಾಡಿಸ್ಕೋಬೇಕು. ನೋಡಿ, ಆಯಿಲೆಲ್ಲ ಬಂದುಬಿಟ್ಟಿದೆ ಕಂಪ್ರೆಸರಿಂದ. ಬನ್ನಿ, ಇವಾಗ ಇದರಲ್ಲಿ ಏನೇನು ವರ್ಕ್ ಮಾಡಬೇಕಂದ್ರೆ, ಒಂದು ಈ ಪೈಪ್ ಚೇಂಜ್ ಮಾಡಬೇಕು. ಈ ಮೆಟಲ್ ಪೈಪ್ ತೆಗೆದ್ಬಿಟ್ಟು ನಾವು ಕಾಪರ್ ಪೈಪ್ ಹಾಕಬೇಕು, ಒಳ್ಳೆ ಕ್ವಾಲಿಟಿದು. ಅದಕ್ಕಿಂತ ಮುಂಚೆ ಗ್ಯಾಸ್ ಏನಾರು ಇದೆಯಾ ಅಂತ ಚೆಕ್ ಮಾಡ್ಕೊಬೇಕಂದ್ರೆ ಇದು ಕ್ಯಾಪ್ಲರಿ ಪೈಪ್ನ ಕಟ್ ಮಾಡಬೇಕಾಗತ್ತೆ. ಡ್ರೈರಿಂದ ಕ್ಯಾಪ್ಲರಿಂದ ವೇಪರಾಗಿ ಗ್ಯಾಸ್ ಬಂದರೆ ಗ್ಯಾಸ್ ಇದೆ ಅಂತ. ಇದು ಕಂಪ್ಲೀಟಾಗಿ ಗ್ಯಾಸು ಇಲ್ಲ, 0 ಆಗಿಬಿಟ್ಟಿದೆ. ನಾವಿವಾಗ ಪೈಪು ಮತ್ತು ಡ್ರೈಯರು ಮತ್ತು ಕಂಪ್ರೆಸರ್ಗೆ ಆಯಿಲ್ಲು, ಗ್ಯಾಸ್ನ ವ್ಯಾಕ್ಯೂಮ್ ಮಾಡಿಬಿಟ್ಟೆ ನಾವು ಹಾಕಬೇಕಾಗುತ್ತೆ. ಮತ್ತು ಗ್ಯಾಸ್ನ ತೂಕ ಮಾಡಿ ಹಾಕಬೇಕಾಗುತ್ತೆ. ವ್ಯಾಕ್ಯೂಮು ಮತ್ತು ಕರೆಕ್ಟಾಗಿ ಪ್ರಾಪರಾಗಿ ಆಗದೇ ಇದ್ರು ಕೂಲಿಂಗ್ ಅಚೀವ್ ಆಗೋಲ್ಲ. ಸೊ ಈ ಪೈಪ್ನ ಹೇಗೆ ಟರ್ನ್ ಇದೆಯೋ ಅದೇ ಥರನೇ ನೀವು ಕಾಪರ್ ಪೈಪ್ನ ಕಟ್ ಮಾಡಿಬಿಟ್ಟು ನೀಟಾಗಿ ಅದೇ ಸೈಜ್ಗೆ ಹಾಕಬೇಕಾಗುತ್ತೆ. ನೋಡಿ, ಡ್ಯಾಮೇಜ್ ಆಗಿರೋ ಪ್ಲೇಸ್ ನಿಮ್ಗೆ ಇವಾಗ ತಾನೇ ತೋರಿಸಿದ್ದೀನಿ. ಸೊ ಇವಾಗ ನಿಮಗೆ ಲೆಂತಿ ಆಗಲ್ಲ ವಿಡಿಯೋ, ಯಾಕಂದರೆ ನಾನು ಗ್ಯಾಸ್ ಚಾರ್ಜಿಂಗ್ ಸಿಕ್ಕಾಪಟ್ಟೆ ಮಾಡಿರೋ ವೀಡಿಯೋಗಳು ಹಾಕಿದ್ದೀನಿ. ಇದು ಗ್ಯಾಸ್ ಚಾರ್ಜಿಂಗ್ ಪೈಪ್ ಹಾಕೋದು ನಿಮ್ಗೆ ತೋರಿಸಲ್ಲ. ಇನ್ನು ಮಿಕ್ಕಿದು ಕೂಲಿಂಗ್ ಹೆಂಗೆ ಅಚೀವ್ ಆಗುತ್ತೆ, ಅದು ಎಷ್ಟು ಟೆಂಪ್ರೇಚರ್ ರೀಚ್ ಆಗುತ್ತೆ, ಆಂಪೇರ್ ಎಷ್ಟು ಬರುತ್ತೆ ಅಂತೆಲ್ಲ ಮತ್ತು ಸಣ್ಣ ಪುಟ್ಟ ವಿಚಾರ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ನೋಡಿ, ಪೈಪ್ ತೆಗೆದ್ಬಿಟ್ಟು ಈ ಥರ ಕಾಪರ್ ಪೈಪ್ನ ಅದೇ ರೀತಿಲಿ ಆ್ಯಂಗಲಲ್ಲಿ ಬೆಂಡ್ ಮಾಡಿ ಹಾಕಿದ್ದೀವಿ. ಇದು ವಾಟ್ರ್ ಒಳಗೆ ಡೀಪ್ ಆಗಿರಬೇಕು. ಸೊ ಗ್ಯಾಸ್ನು ನಾನು ತೂಕ ಮಾಡಿ ಹಾಕಿದ್ದೀನಿ. ಗ್ಯಾಸ್ ಎಷ್ಟು ಕ್ವಾಂಟಿಟಿ ಹಾಕ್ಬೇಕಂತನೂ ನಿಮಗೆ ಸ್ಟಿಕ್ಕರ್ ಇದೆ, ಅದು ತೋರಿಸ್ತೀನಿ ಎಷ್ಟು ಹಾಕಬೇಕು ಅಂತ. ಆ್ಯಂಪೇರ್ ನೋಡಿ, ಇವಾಗ ಕಂಪ್ರೆಸರ್ ಆ್ಯಂಪೇರು ಬಿಗಿನಿಂಗಲ್ಲಿ ನಿಮಗೆ 400 500 ಈ ಥರ 800 ತೊಗೊಳುತ್ತೆ. ಮ್ಯಾಕ್ಸಿಮಮ್ ಆ್ಯಂಪಿಯರ್ ತೊಗೊಳೋದು ನಿಮ್ಗೆ ಅದು ತೋರಿಸ್ತೀನಿ. ಫ್ರಿಜ್ಜಲ್ಲಿ ನಾವು ಇವಾಗ ಗ್ಯಾಸಲ್ಲಿ ಹಾಕಿದ್ದೀವಿ, ಪೈಪೆಲ್ಲ ಬ್ರೋಕ್ ಆಗಿದೆ, ರೆಡಿಯಾಗಿದೆ. ಮತ್ತು ಫ್ರಿಜ್ಜು ಕೂಲಿಂಗ್ ಆಗ್ತಿದೆ ಇಲ್ವ ಅಂತ ಪ್ರಾಪರಾಗಿ ನಾವು ಚೆಕ್ ಮಾಡಿ ನಿಮ್ಗೆ ತೋರಿಸ್ತೀವಿ. ಸೊ ಒಂದು ನಮ್ಮ ಹತ್ರ ಈ ಮಲ್ಟಿಮೀಟ್ರಲ್ಲಿ ನಿಮಗೆ ಟೆಂಪ್ರೇಚರ್ ಸೆಟ್ಟಿಂಗ್ಸ್ ಇದೆ. ಸೊ 2 ಪ್ರೋನ ಹಾಕ್ತಾಯಿದ್ದೀನಿ.
ಹಾಕ್ಬಿಟ್ಟು ಇದನ್ನು ಈ ಸೆನ್ಸಾರ್ನ ನೀವು ಡೀಪ್ ಫ್ರೀಜರಲ್ಲಿ ಇಟ್ಬೇಕಾಗುತ್ತೆ. ಇದನ್ನು ಇಲ್ಲಿ ಪ್ಲೇಸ್ ಮಾಡಿ, ಕಾಣಿಸಿದೆಯಾ? ಪ್ಲೇಸ್ ಮಾಡಿಬಿಟ್ಟು ಹೀಗೆ ಹಾಕಿ ಡೌನ್ ಕ್ಲೋಸ್ ಮಾಡಿ. ಸೊ ಎಷ್ಟು ಟೆಂಪ್ರೇಚರ್ ಇದೆ? 13 ಬಂದಿದೆ, 13, 12 ಸೆಲ್ಸಿಯಸ್ ಬಂದಿದೆ. ಇವಾಗ ಇಲ್ಲಿ 2 ಟೆಂಪ್ರೇಚರ್ ಸೆಟ್ ಮಾಡಿದ್ದೀವಿ ರೆಫ್ರಿಜರೇಟರ್ದು. ಈ ಟೆಂಪ್ರೇಚರ್ ರೀಚ್ ಆದಮೇಲೆ ಕಂಪ್ರೆಸರ್ ನಿಮಗೆ ಆಂಪಿಯರು ಆವಾಗಲೇ ಕಂಪ್ರೆಸರ್ ಸ್ಪೀಡ್ ನಿಮ್ಗೆ ಲೋ ಆಗೋದು. ಇದು ಇನ್ವರ್ಟರ್ ಕಂಪ್ರೆಸರ್ ಆಗಿದ್ದರಿಂದ ಇವಾಗ ಹೈ ಸ್ಪೀಡ್ ತೊಗೊತಾ ಇದೆ. ಆಂಪಿಯರ್ ಎಷ್ಟು ತೊಗೊತಾ ಇದೆ ತೋರಿಸಿ ನೋಡಿ. ಇವಾಗ ಫುಲ್ ಹೈ ಸ್ಪೀಡ್ ಇದೆ. ಸೊ ಇದು ರಿಮೂವ್ ಮಾಡೋದು. ಇವಾಗ ಕೂಲಿಂಗ್ ಅಚೀವ್ ಮಾಡ್ಕೊಳ್ಳೋಕ್ಕೆ ಅದು ಹೈ ಸ್ಪೀಡ್ ತೊಗೊತಾ ಇದೆ. ಬನ್ನಿ ಎಲ್ಲ ತೋರಿಸಿ ನೋಡಿ. ಎಲ್ಲ ರಿಪ್ಲೇಸ್ ಮಾಡಿದ್ದೀವಿ. ಮತ್ತು ಆ್ಯಂಪೇರ್ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಇನ್ಪುಟ್ ವೋಲ್ಟೇಜ್ ನಾವು ಸೆಟ್ ಮಾಡೋಣ. ನೋಡಿ ಆ್ಯಂಪೇರ್ ಬಂದ್ಬಿಟ್ಟು 0.95 ಸಮಥಿಂಗ್ ತೊಗೊತಾ ಇದೆ. ಸೊ 900 ಅಂದ್ಕೊಳ್ಳಿ ಆ್ಯಂಪೇರು. ಇನ್ನು 1 ಆ್ಯಂಪೇರ್ ತೊಗೊಂಡಿಲ್ಲ, ಇಲ್ಲಿ 0.900. ಸೊ ಕಂಪ್ರೆಸರ್ ಐ ಆ್ಯಂಪೇರ್ ತೊಗೊಳ್ತಾ ಇದೆ, ಅಂದರೆ ಓಡ್ತಾ ಇದೆ, ಹೈ ಸ್ಪೀಡಲ್ಲಿ ಓಡ್ತಾ ಇದೆ. ಇದೇನು ಪ್ರಾಬ್ಲಮ್ ಅಲ್ಲ. ಅದು ಕೂಲಿಂಗ್ ಅಚೀವ್ ಮಾಡೋಕ್ಕೆ ಸ್ವಲ್ಪ ಪರ್ಫಾರ್ಮೆನ್ಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಹೊಡುತ್ತೆ. ನಿಮಗೆ ಇನ್ ಕೇಸ್ ಗ್ಯಾಸ್ ಲೀಕ್ ಇದೆ, ನಿಮಗೆ ಕಂಪ್ರೆಸರ್ ರನ್ ಆದರೂ ನಿಮ್ಗೆ ಕೂಲಿಂಗ್ ಸಿಗ್ತಾ ಇಲ್ಲ ಅಂದರೆ ಕಂಪ್ರೆಸರ್ ಲೋ ಸ್ಪೀಡ್ ಆಗಿಬಿಡುತ್ತೆ. ಅಲ್ಲಿ ಪಂಪಿಂಗ್ ಮಾಡ್ತಾ ಇದ್ದರೆ ನಿಮ್ಗೆ ಆ ಸೆನ್ಸರಲ್ಲಿ ಗೊತ್ತಾಗಬೇಕು ಕೂಲಿಂಗ್ ಬರ್ತಾಯಿದೆ ಅಂದರೆ ಕಂಪ್ರೆಸರ್ ಹೈ ಸ್ಪೀಡ್ ತೊಗೊಳ್ಳೋದು, ಇಲ್ಲ ತೊಗೊಳ್ಳೋದೇ ಇಲ್ಲ ಹೈ ಸ್ಪೀಡ್. ಸೊ ನೋಡಿ ಆಂಪೇರ್ ಎಷ್ಟು ಓಡ್ತಾ ಇದೆ. ಸೊ ಅದು ಅಚೀವ್ ಆದಮೇಲೆ ಇದು ಆಂಪೇರ್ ಕಡಿಮೆ ಆಗಿಬಿಡುತ್ತೆ, ಲೋ ಸ್ಪೀಡ್ ಆಗುತ್ತೆ ಕಂಪ್ರೆಸರ್. ಇದು ಇನ್ವರ್ಟರ್ ಮಾಡೋದು. ಸೊ ನೋಡಿ, ಗ್ಯಾಸ್ನ ಯಾವತ್ತಿದ್ರೂ ವೇವಿಂಗ್ ಮಿಷಿನಲ್ಲಿ ತೂಕ ಮಾಡಿ ಅಕ್ಯುರೇಟಾಗಿ ಅಷ್ಟೇ ಹಾಕಬೇಕು. ಬನ್ನಿ ತೋರಿಸ್ತೀನಿ. ಈಗ ಸ್ಟಿಕ್ಕರ್ ಇದೆ, ಬನ್ನಿ ಬಾಟಮಲ್ಲಿ ಈ ಮಾಡಲಲ್ಲಿ ಇಲ್ಲಿ ಸ್ಟಿಕ್ಕರ್ ಇರುತ್ತೆ, ಎಷ್ಟು ಗ್ರಾಮ್ ಹಾಕಬೇಕು ಏನು ಅಂತ ಈ ಸ್ಟಿಕ್ಕರ್ ಇರುತ್ತೆ. ಇದು ನೋಡಿಕೊಂಡು ನೀವು ಹಾಕಬೇಕಾಗುತ್ತೆ. ಸ್ಯಾಮ್ಸಂಗ್ ಡಬಲ್ ಡೋರಲ್ಲಿ ನೋಡೋಣ. ಮೇಲ್ಗಡೆ ನಿಮಗೆ -15 20 ತನಕನೂ ರೀಚ್ ಆಗುತ್ತೆ. ಇವಾಗ -4 ಇದೆ. ಇವಾಗ -15 20 ತನಕ ರೀಚ್ ಆಗುತ್ತೆ. ಕೆಳಗಡೆ ನಾವು ಸೆಟ್ ಮಾಡಿರೋದು 2 ಅಲ್ವಾ? ಆ್ಯಕ್ಚುಲಿ 2 ಟೆಂಪ್ರೇಚರ್ ರೀಚ್ ಆಗೋ ತನಕ ಕಂಪ್ರೆಸರು ಐ ಆ್ಯಂಪೇರಲ್ಲಿ ಓಡ್ತಾ ಇರುತ್ತೆ. ಆ್ಯಂಪೇರ್ ಅಂದರೆ ನಿಮಗೆ ಕಂಪ್ರೆಸರ್ ಮ್ಯಾಕ್ಸಿಮಮ್ ಸ್ಪೀಡ್ ಓಡ್ತಾ ಇರುತ್ತೆ. ಆಮೇಲೆ ನಿಮಗೆ ಕಂಪ್ರೆಸರು ಲೋ ಸ್ಪೀಡ್ ತೊಗೊಳುತ್ತೆ. ನೋಡಿ ಕೆಳಗಡೆ ನಿಮಗೆ 16 ಬಂದಿದೆ. ಇಲ್ಲಿ 2 ರೀಚ್ ಆಗೋ ತನಕ ನಿಮಗೆ ಕಂಪ್ರೆಸರ್ ಕಂಟಿನ್ಯೂಸ್ ಆಗಿ ಐ ಸ್ಪೀಡಲ್ಲಿ ಇರುತ್ತೆ, ಕೂಲಿಂಗ್ ಅಚೀವ್ ಮಾಡಬೇಕಲ್ಲ ಅಂತ. ಪರ್ಫೆಕ್ಟಾಗಿ ಎಲ್ಲ ಕೂಲಿಂಗ್ ರೀಚ್ ಆಗಿದೆ. ಸೊ ಈ ವಿಡಿಯೋಯಿಂದ ನೀವು ಬೇಜಾನ್ ಕಲ್ತಿದ್ದೀರಾ ಅಂತ ಅನ್ಕೊತೀನಿ. ಏನಾರ ಡೌಟ್ಸ್ ಇದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಥ್ಯಾಂಕ್ ಯು.